ವಿಕಾಸ ಪರ್ವ ಕಾರ್ಯಕ್ರಮದಲ್ಲಿ ಭಾರೀ ಅನಾಹುತವನ್ನು ತಪ್ಪಿದೆ. ಗಾಳಿಗೆ ಕುಮಾರಸ್ವಾಮಿ ಕಾರ್ಯಕ್ರಮದ ಪೆಂಡಾಲ್ ಬಿದ್ದಿರುವಂತಹ ಘಟನೆ ನಡೆದಿದ್ದು, ಹಾಸನದಲ್ಲಿ ನಡೆಯಬೇಕಾಗಿದ್ದಂತಹ ಕುಮಾರಸ್ವಾಮಿ ಕಾರ್ಯಕ್ರಮದಲ್ಲಿ ಈ ಒಂದು ಘಟನೆ ನಡೆದಿದೆ. ವಿಕಾಸ ಪರ್ವ ಕಾರ್ಯಕ್ರಮದಲ್ಲಿ ಭಾರೀ ಅನಾಹುತ ತಪ್ಪಿದೆ. ಗಾಳಿಗೆ ಕುಮಾರಸ್ವಾಮಿ ಭಾಗವಹಿಸಬೇಕಾಗಿದ್ದ ಕಾರ್ಯಕ್ರಮದ ಪೆಂಡಾಲ್ ಕುಸಿದು ಬಿದ್ದಂತಹ ಘಟನೆ ನಡೆದಿದೆ. ಹಾಸನದಲ್ಲಿ ಕುಮಾರಸ್ವಾಮಿ ಕಾರ್ಯಕ್ರಮ ವಿಕಾಸ ಪರ್ವ ನಡೆಯಬೇಕಾಗಿತ್ತು. ಇದಕ್ಕೋಸ್ಕರ ಬೃಹತ್ ಪೆಂಡಾಲ್ ಅನ್ನು ಹಾಕಲಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಜೋರಾಗಿ ಬೀಸಿದ ಗಾಳಿಗೆ ಈ ಪೆಂಡಾಲ್ ಕುಸಿದು ಬಿದ್ದಿದೆ. ವೇದಿಕೆಯಲ್ಲಿ ಯಾರು ಕೂಡ ಆಸೀನರಾಗಿರಲಿಲ್ಲ, ಹೀಗಾಗಿ ಯಾವುದೇ ಪ್ರಾಣಾಪಾಯ ಏನು ಕೂಡ ಸಂಭವಿಸಿಲ್ಲ. ಆದರೆ ಈ ರೀತಿಯ ಒಂದು ಅಪಾಯ ಸಂಭವಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಯಾರಾದ್ರೂ ಕುಮಾರಸ್ವಾಮಿ ಅಥವಾ ಬೇರೆ ಯಾರಾದ್ರೂ ಇದ್ರೂ ಕೂಡ ತೊಂದರೆ ಆಗ್ತಾ ಇತ್ತು. ಆದರೆ ಕೂದಲೆಳೆಯ ಅಂತರದಲ್ಲಿ ಅಪಾಯ ತಪ್ಪಿದೆ ಅಂತಾನೆ ಹೇಳಬೇಕು. ವೇದಿಕೆ ಮೇಲೆ ಯಾರು ಇಲ್ಲದಿರೋ ಕಾರಣಕ್ಕಾಗಿ ಯಾರಿಗೂ ಏನು ತೊಂದರೆ ಆಗಿಲ್ಲ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಹಾಸನದಲ್ಲಿ ನಡೀಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಈ ರೀತಿ ಒಂದು ಅವಘಡ ಆಗಿದೆ. ಹಾಗಾಗಿ ಕಾರ್ಯಕ್ರಮ ಏನಾಯ್ತು ಮತ್ತೆ ಇದರಿಂದಾಗಿ ಏನೇನು ತೊಂದರೆ ಆಗಿದೆ, ಸದ್ಯ ಹೇಗಿದೆ ಅಲ್ಲಿ ಪರಿಸ್ಥಿತಿ? ರಾಜ್ಯಾದ್ಯಂತ ಪ್ರವಾಸ ಮಾಡಿರ್ತಕ್ಕಂಥ ಜೆಡಿಎಸ್ ರಾಜ್ಯಾಧ್ಯಕ್ಷ ಮಾಜಿ ಸಿಎಂ ಕುಮಾರಸ್ವಾಮಿ ಇವತ್ತು ಹಾಸನದಲ್ಲೂ ಕೂಡ ಸಮಾವೇಶವನ್ನು ನಿಗದಿ ಮಾಡಿಕೊಂಡಿದ್ರು. ಹಾಸನ ನಗರದ ಬೈಪಾಸ್ ರಸ್ತೆಯಲ್ಲಿರ್ತಕ್ಕಂಥ ಮೈದಾನದಲ್ಲಿ ಇವತ್ತು ವಿಕಾಸ ಪರ್ವ ಸಮಾವೇಶಕ್ಕೆ ಸಮಯ ನಿಗದಿಯಾಗಿತ್ತು. ಬೆಳಿಗ್ಗೆ 11 ಗಂಟೆಗೆ ಶುರುವಾಗಬೇಕಂತ ಒಂದು ಸಮಾವೇಶದಲ್ಲಿ ಬೆಳಗ್ಗೆನ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಜೆಡಿಎಸ್ ಕಾರ್ಯಕರ್ತರು ಬಂದು ಆಸೀನರಾಗಿದ್ರು. ಈ ವೇಳೆ ವಿಪರೀತವಾಗಿ ಬೀಸಿದ ಗಾಳಿಯಿಂದಾಗಿ ಕಾರ್ಯಕ್ರಮ ಆರಂಭಕ್ಕೂ ಮುನ್ನನೇ ಪೆಂಡಾಲ್ ಕಿತ್ತೋಗಿರ್ತಕ್ಕಂಥ ಘಟನೆ ಇವತ್ತು ನಡೆದಿದೆ. ಏನು 11:30-12 ಗಂಟೆ ಸುಮಾರಿಗೆ ಜನರೆಲ್ಲ ಆಲ್ರೆಡಿ ಜಮಾಯಿಸಿಯಲ್ಲಿ ವೇದಿಕೆ ಮುಂಭಾಗದಲ್ಲಿ ಕೂತಿದ್ರು. ಆ ಸಂದರ್ಭದಲ್ಲಿ ಏನು ವಿಪರೀತವಾಗಿ ಗಾಳಿ ಬೀಸಿಂದಾಗಿ ಸಂಪೂರ್ಣವಾಗಿ ಇಡೀ ಪೆಂಡಾಲ್ ಹಾರು ಹೋಗ್ಲಿಕ್ಕೆ ಶುರುವಾಯಿತು. ಜನರೆಲ್ಲ ದಿಕ್ಕಪಾಲಾಗಿ ಓಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಅದೃಷ್ಟವಶಾತ್ ಯಾರು ಕೂಡ ಯಾವುದೇ ಅಪಾಯ ಆಗಲಿಲ್ಲ. ಕೆಲವೊಂದು 3-4 ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಅವ್ರನ್ನ ಹಾಸ್ಪಿಟಲ್ಗೆ ದಾಖಲು ಮಾಡಲಾಯಿತು. ಬಳಿಕ ಕಾರ್ಯಕ್ರಮ ಆರಂಭವಾಗಿ ಏನು ವೇದಿಕೆಯಲ್ಲಿ ಚಂದ್ರಾಪಟ್ಟಣ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣ ಅವರು ಮಾತಾಡ್ತಿರ್ತಕ್ಕಂಥ ಸಂದರ್ಭಗಳು ಮತ್ತೆ 2ನೇ ಬಾರಿ ಕೂಡ ವೇದಿಕೆ ಅದೇ ರೀತಿಯಲ್ಲಿ ಆರೋಗ್ಯ ಒಂದ್ ರೀತಿ ಇಡೀ ಕಾರ್ಯಕ್ರಮ ಗೊಂದಲದ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಕಾರಣ ಆಗಿತ್ತು. ಕಡೆಗೆ ಇಡೀ ಶಾಮಿಯಾನವನ್ನು ತೆರವುಗೊಳಿಸಿ ಕಾರ್ಯಕ್ರಮವನ್ನು ನಡೆಸಿ ಕುಮಾರಸ್ವಾಮಿ ಅವರು ಆಗಮಿಸಿ ಬಳಿಕ ಈಗ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಸುಕನ್ಯಾ, ಧನ್ಯವಾದ.